ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗಣ್ಣವರ್. ಹೇ ಸೀತಾರಾಮ್ ವಾಹಿನಿಯ ವಾಲ್ಮೀಕಿ ರಾಮಾಯಣ ಅಂದು ಇಂದು ಚಿಂತನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ತಮಗೆ 200ನೇ ಸಂಚಿಕೆಗೆ ನಾನು ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. 199 ಸಂಚಿಕೆಯವರೆಗೆ ರಾಮಾಯಣದ ಮೂಲಕ ವಾಲ್ಮೀಕಿಯ ಮಹಾಚಿಂತನೆಗಳನ್ನು, ಎಲ್ಲ ಕ್ಷೇತ್ರದ ಚಿಂತನೆಗಳನ್ನು ತಮ್ಮೊಂದು ಹಂಚಿಕೊಂಡಿದ್ದೇನೆ. ಅದನ್ನು ನೀವು ಯಾರು ನೋಡರಿ, ನಿಮಗೇನು ಅನ್ನಿಸ್ತಿದೆ ಅದರ ಬಗ್ಗೆ ಟಿಪ್ಪಣಿ ಮಾಡಿದ್ರೂ ಅಡ್ಡಿಯಿಲ್ಲ, ನನ್ನ ಜೊತೆಗೆ ಫೋನ್ ಮೇಲೆ ಮಾತಾಡಿದ್ರೂ ಅಡ್ಡಿಯಿಲ್ಲ, ಅಥವಾ ನಿಮಗೆ ಸರಿ ಅನಿಸಿರ ಲೈಕ್ ಮಾಡಿ, ಸರಿ ಅನಿಸಿರ ಡಿಸ್ಲೈಕು ಮಾಡಿ. ನಿಮ್ಮದೇನಾದರೂ ಟಿಪ್ಪಣಿ ಇತ್ತಂದ್ರೆ, ರಿಮಾರ್ಕ್ ಇತ್ತಂದ್ರೆ ಬರೀರಿ, ನನಗೆ ಸಂತೋಷ. ಯಾಕಂದರೆ ಮೂಲ ವಾಲ್ಮೀಕಿ ರಾಮಾಯಣ ಏನಿದೆ, ವಾಲ್ಮೀಕಿಯವರು ಏನು ಹೇಳ್ತಾ ಇದ್ದಾರೆ, ನಾವು ವಾಲ್ಮೀಕಿ ಅಂದ ತಕ್ಷಣ ರಾಮಾಯಣಕ್ಕಷ್ಟೇ ಸೀಮಿತ ಆಗ್ತೀವಿ, ಪಾತ್ರಗಳಿಗೆ ಸೀಮಿತ ಆಗ್ತೇವೆ, ಅದರಿಂದ ಹೊರಗೆ ಬರಬೇಕಾಗಿದೆ. ರಾಮಾಯಣ ಮೂಲಕ ವಾಲ್ಮೀಕಿಯವರು ಆ ಕಾಲದ ಏನು ಸಾಮಾಜಿಕ ಮಾನಸಿಕ ಸ್ಥಿತಿ ಇತ್ತು, ಏನು ತತ್ವಗಳಿದ್ದು, ಏನು ಮಾನವೀಯ ಮೌಲ್ಯಗಳಿದ್ದು, ಸಾಮಾಜಿಕ ಮೌಲ್ಯಗಳಿದ್ದು, ಜ್ಞಾನದ ನಿಕಾಯಗಳು, ಸಮಗ್ರ ವಿಶ್ವದ ಜ್ಞಾನವನ್ನೇ ಹಂಚಿಕೊಂಡಾರೆ. ಅದಕ್ಕೆ ಇಲ್ಲಿ ವಾಲ್ಮೀಕಿ ಮೂಲಕ, ರಾಮಾಯಣದ ಮೂಲಕ ವಾಲ್ಮೀಕಿಯವರು ಹಂಚಿಕೊಂಡಂತಹ ಅವರ ತತ್ವ ವಿಚಾರ ಮೌಲ್ಯಗಳನ್ನು ನಾನು ತಮಗೆ ಈ ಮೂಲಕ ಹೇಳ್ತಾ ಇದ್ದೇನೆ. ಈ ಅವಕಾಶ ಮಾಡಿಕೊಟ್ಟದ್ದ ಈ ಹೇ ಸೀತಾರಾಮ್ ವಾಹಿನಿಗೆ ಮತ್ತೊಂದು ಸಲ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ತಮಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇನ್ನು ಈ 200ನೇ ಸಂಚಿಕೆ ಪ್ರಾರಂಭ ಪೂರ್ವದಲ್ಲಿ ತಮಗೆ 199ನೇ ಸಂಚಿಕೆಯಲ್ಲಿ ನಾನು ಗುಹ ಭರತನೊಂದಿಗೆ ರಾಮ ಲಕ್ಷ್ಮಣರ ಸೀತೆ ಮತ್ತು ಸುಮಂತ್ರ ಯಾವ ರೀತಿ ತನ್ನ ಆತಿಥ್ಯವನ್ನು ಸ್ವೀಕರಿಸಿದರು, ಅವರ ಜೊತೆ ಕಳೆದಂಥ ರಾತ್ರಿಯ ಅನುಭವದ ಮಾತುಗಳನ್ನು ಹಂಚಿಕೊಳ್ತಾ ಇದ್ದಾನೆ ಭರತ. ಅದನ್ನು ಕೇಳ್ತಾ ಇದ್ದಾನೆ. ಅದನ್ನೇ ಮುಂದುವರಿಸಿ ವಾಲ್ಮೀಕಿಯವರು ಹೇಳ್ತಾರೆ. ರಾಮನ ಅಗಲಿಕೆ ದಶರಥರಿಗೆ ಮೃತ್ಯುನಂದ ಲಕ್ಷ್ಮಣ. ಯಾಕಂದರೆ ದಶರಥನ ಬಿಟ್ಟು ಅರಣ್ಯಕ್ಕೆ ಬರುವ ಕಾಲಕ್ಕೆ ದಶರಥ ಜೀವಂತವಾಗಿದ್ದ. ದಶರಥ ಸತ್ತ ಸುದ್ದಿ ಇವರಿಗೆ ಮುಟ್ಟಿದ್ದಿಲ್ಲ. ಅಂದರೆ ಇನ್ನೂ ದಶರಥ ಅದನ್ನು ಅಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಿದೆ ಅನ್ನೋದನ್ನು ಇವನಿಗೆ ಗೊತ್ತಿದ್ದಿಲ್ಲ. ಯಾಕಂದರೆ ಮತ್ತು ಅವಾಗ ದಶರಥನೂ ಜೀವಂತಿದ್ದ. ಇವರು ಗುಹನ ರಾಜ್ಯದಲ್ಲಿ ಆತಿಥ್ಯ ಸ್ವೀಕರಿಸ್ತಾ ಇದ್ದಾಗ ದಶರಥ ಜೀವಂತವಾಗಿದ್ದ. ಅದಕ್ಕೆ ಲಕ್ಷ್ಮಣ ನನಗೆ ಅಂದು ಬಿಟ್ಟಪ್ಪ, ನಾವೆಲ್ಲ ನನ್ನ ತಂದೆನ ಬಿಟ್ಟು ಬಂದೆವು, ರಾಮನ ಭಾಗ ಬಹಳ ಪ್ರೀತಿಯ ನಮ್ಮ ತಂದೆಯವ್ರದ್ದು, ರಾಮನ ಪ್ರೀತಿಯಲ್ಲಿ ಕೊರಗಿ ನನ್ನ ತಂದೆ ದಶರಥ ಸತ್ತಿರಬೇಕು ಅಂತ ಹೇಳಿ ಈ ಮಾತನ್ನು ಲಕ್ಷ್ಮಣ ನನಗೆ ಅಂದಿದ್ದ ಅಂತ ಹೇಳಿ ಭರತನಿಗೆ ಹೇಳ್ತಾನೆ. ಅಳುವಿನಿಂದ ತತ್ತರಿಸಿದ ಅಂತಃಪುರ ನಿಶಬ್ದವಾಗಿರಬೇಕೀಗ. ಅಷ್ಟೇ ಅಲ್ಲ, ರಾಮನ ಕಳ್ಕೊಂಡು ಇಡೀ ಅಯೋಧ್ಯ ನಗರಿ ಮತ್ತು ಎಲ್ಲ ಅಂತಃಪುರಗಳು ಏನಿದೆ, ಅರಮನೆಗಳೆಲ್ಲ ಏನಪ್ಪ ನಮ್ಮ ಮೌನದಿಂದ ತುಂಬಿರಬೇಕು, ದುಃಖದಿಂದ ತುಂಬಿರಬೇಕು ಅಂತ ನನಗೆ ಲಕ್ಷ್ಮಣ ಹೇಳಿದ ಅಂತ ಹೇಳಿ ಮಾತನ್ನು ಹೇಳ್ತಾನೆ. ದಶರಥ ಕೌಶಲ್ಯ ನನ್ನ ತಾಯಿ ಸುಮಿತ್ರ ಬದುಕಿರಲು ಸಾಧ್ಯವೇ? ಅಷ್ಟೇ ಅಲ್ಲ, ನಮ್ಮನ್ನು ಕಳ್ಕೊಂಡು ದಶರಥನು ಬದುಕಿರಲಿಕ್ಕೆ ಸಾಧ್ಯ ಇಲ್ಲ, ರಾಮನ ತಾಯಿ ನನ್ನ ತಾಯಿ ಕೌಶಲ್ಯನೂ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಮತ್ತು ನನ್ನ ತಾಯಿ ಸುಮಿತ್ರನು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವರೆಲ್ಲನೂ ರಾಮನ ನಮ್ಮನ್ನು ಕಳ್ಕೊಂಡ ದುಃಖದಲ್ಲಿ ಪ್ರಾಣ ತ್ಯಾಗ ಮಾಡಿರಬೇಕು ಅಂತ ಹೇಳಿ ಇದು ಮಾತನ್ನು ನನಗೆ ಅಂದಿದ್ದ ಅಂತ ಹೇಳ್ತಾನೆ. ರಾಮನ ಪಟ್ಟಗಟ್ಟುವ ಬಹುದಿನದ ಬಯಕೆ ಪೂರೈಸದಿದ್ದಾಗ ನಿರಾಶೆಗೊಂಡು ಸಾವನ್ನಪ್ಪಿರಬೇಕನಿಂದ ಲಕ್ಷ್ಮಣ. ರಾಮನ ಪಟ್ಟಗಟ್ಟಬೇಕು, ರಾಮನ ರಾಜನ ಮಾಡಿ ನೋಡಬೇಕಂತ ದಶರಥರ ಬಹಳ ಒಂದು ಆಸೆ ಇತ್ತು, ಬಹುದಿನದ ಅವ್ರದ್ದೊಂದು ಕನಸಾಗಿತ್ತು. ಆ ಕನಸು ನುಚ್ಚು ನೂರಾದ ಒಂದು ದುಃಖದಲ್ಲಿ ನನ್ನ ತಂದೆ ಈಗ ಸುನೀಗಿರಬೇಕು, ಬದುಕಿರಲಿಕ್ಕಿಲ್ಲ ಅಂತ ಈ ಮಾತನ್ನು ಆಡಿದ ಅಂತ ಹೇಳ್ತಾನೆ. ಮುಂದುವರೆದು ವಚನ ಪಾಲಿಸಿ ವನವಾಸ ಮುಗಿಸಿ ಸಮೃದ್ಧ ಅಯೋಧ್ಯೆಯನ್ನು ಪುನಃ ರಾಮನೊಂದಿಗೆ ಸೇರುತ್ತೇವೆಯೇ ಪ್ರಶ್ನೆ ಮಾಡ್ತಾನೆ ಒಬ್ಬ. ಯಾರು ನನಗೆ ಹಿಂಗೆ ಪ್ರಶ್ನೆ ಮಾಡಿದಪ್ಪ ಲಕ್ಷ್ಮಣ, ಈಗ ನಮ್ಮ ತಂದೆ ವಚನ ಪಾಲಿಸಿದ್ಲ, 14 ವರ್ಷ ನಾವು ವನವಾಸಕ್ಕೆ ಬಂದೆವು, 14 ವರ್ಷ ಅದು ದಂಡಕಾರಣ್ಯ, ಒಂದು
ಮರಣದಂಡೆಗೆ ಸಮ ಅದು. ಅಲ್ಲಿ ಭಾಳಷ್ಟು ರಾಕ್ಷಸರಿದ್ದಾವ, ಕ್ರೂರ ಪ್ರಾಣಿಗಳಿದ್ದಾವ, ಅಲ್ಲಿ ಏನೇನು ಕಷ್ಟ, ಏನೇನು ದುಃಖಗಳು ಎದುರಾಗ್ತಾವ, ಸಂಕಟಗಳು ಎದುರಾಗ್ತಾವ ನಮಗೆ ಗೊತ್ತಿಲ್ಲ. 14 ವರ್ಷ ನಾವು ಅಲ್ಲಿ ಇದ್ದುಕೊಂಡು ಬದುಕಲಿಕ್ಕೆ ಸಾಧ್ಯವೇ? ಬದುಕಿನ ನಂತರ ಹೊಳೆ ಬಂದು ನಮ್ಮ ತಂದೆ ಮುಖ ನೋಡಲಿಕ್ಕೆ ನಮಗೆ ಸಾಧ್ಯವೇ ಅಂತೇಳಿ ಸಂದೇಹವನ್ನು ವ್ಯಕ್ತಪಡಿಸಿದ ಲಕ್ಷ್ಮಣ ಅಂಥೇಳಿ ಗೂಹ ಭರತನಿಗೆ ಹೇಳ್ತಾನೆ. ಹೀಗೆ ದುಃಖಿಸುವಾಗ ಲಕ್ಷ್ಮಣ ಆ ರಾತ್ರಿ ಕಳೆದಿತ್ತು. ರಾಮ ಲಕ್ಷ್ಮಣ ಇಡೀ ರಾತ್ರಿ ಈ ದುಃಖವನ್ನೇ ನನ್ನ ಮುಂದೆ ತೋಡ್ಕೊಂಡ. ಆ ದುಃಖ ತೋಡ್ಕೊಳ್ಳೋ ಸಮಯದಲ್ಲಿನೇ ರಾತ್ರಿ ಕಳೆದು ಮುಂಜಾವ ಆಯಿತು ಅಂತ ಹೇಳ್ತಾನೆ. ಮುಂದುವರೆದು ನಸುಕು ಆಗುತ್ತಲೇ ಎದ್ದು ರಾಮ ಲಕ್ಷ್ಮಣ ಜಡೆ ಕಟ್ಟಿಕೊಂಡು ಇಲ್ಲಿಂದಲೇ ಗಂಗಾ ನದಿ ಪಯಣ ಬೆಳೆಸಿದರು. ಮುಂಜಾನೆ ಎದ್ದ ತಕ್ಷಣ ತಮ್ಮ ನಿತ್ಯ ಕೆಲಸಗಳನ್ನು ಮುಗಿಸ್ಕೊಂಡು ಜಡೆ ಕಟ್ಕೊಂಡ್ರು. ಅಲ್ಲಿ ಅವೇಳ್ದಾಗ ನಿಮಗೆ ಎಕ್ಸ್ಪ್ಲನೇಷನ್ ಹೇಳಿದ್ದೀನಿ ನಾನು. ಆಲದ ಹಾಲೇನು ಬರ್ತದೆ, ಆಲದ ಗಿಡ ಎಲೆ ಮುರಿಯೋದ್ರೆ, ಟೊಂಗಿ ಮುರಿಯೋದ್ರೆ ಒಂದು ದ್ರವ ಬರ್ತದೆ, ಅದಕ್ಕೆ ಹಾಲು ಅಂತ ಕರಿತೀವಿ. ಆಲದ ಹಾಲು ಅದನ್ನು ತಂದು ಅವ್ರು ನಡೀತಾರೆ, ಕೂದಲಿಗೆ ಹಚ್ಕೊಂಡು ಜಡೆ ಕಟ್ಕೊಂಡಿರ್ತಾರೆ ಇಬ್ಬರು. ಅದನ್ನು ಹೇಳ್ತಾ ನಾವು ಮುಂಜಾನೆ ಎದ್ದು ಇಬ್ಬರು ಜಡೆ ಕಟ್ಕೊಂಡ್ರು, ಸನ್ಯಾಸಿ ವೇಷ ಇದನ್ನು ಮಾಡಿಕೊಂಡು ಇಲ್ಲಿಂದಲೇ ಪಯಣವನ್ನು ಪ್ರಾರಂಭ ಮಾಡಿದರು ಅಂತ ಹೇಳ್ತಾನೆ. ಸೀತೆಯೊಂದಿಗೆ ಗಂಗಾ ನದಿ ಮಧ್ಯೆ ಹೋಗುವ ತನಕ ನಮ್ಮನ್ನು ನೋಡುತ್ತಾ ಸಾಗಿದ್ದರು. ಅವರೇನು ಈ ದಡ ಬಿಟ್ಟು ಆ ಕಡೆ ದಡಕ್ಕೇನು ಪಯಣ ಬೆಳೆಸಿದ್ರು ದೋಣಿಯ ಮೂಲಕ. ಅದು ದೋಣಿ ಏನೈತಲ್ಲ ಗಂಗಾ ನದಿ ಮಧ್ಯದಲ್ಲಿ ಹೋಗುವ ತನಕ ಅವರನ್ನು ಹಿಂದೆ ಹೊಳ್ಳಿ ನಮ್ಮನ್ನೇ ನೋಡ್ತಾ ಇದ್ರು ಅಂತ ಹೇಳ್ತಾನೆ. ಗೂಹನ ಮಾತು ಕೇಳಿ ಭರತ ಮತ್ತಷ್ಟು ಚಿಂತೆಯ ಆಳಕ್ಕೆ ಇಳಿದನು. ಇವೆಲ್ಲ ಲಕ್ಷ್ಮಣನ ಮಾತುಗಳನ್ನು ಕೇಳಿಕೊಂಡು ಎಷ್ಟು ದುಃಖದಲ್ಲಿದ್ದರಪ್ಪ ಇವರು, ಎಷ್ಟು ದುಃಖಪಟ್ಟರು ತಂದೆನ ಕಳ್ಕೊಂಡು. ಅಂದರೆ ತಂದೆ ತಾಯಿಯಿಂದ ಬೇರ್ಪಟ್ಟಾಗ ಮನುಷ್ಯನಿಗೆ ಮಕ್ಕಳಿಗೆ ಆಗೋದು ದುಃಖ ಸಹಜನೇ. ಆದರೆ ಇವತ್ತಿನ ಕಾಲ ಹಾಗಿಲ್ಲ. ಯಾಕೆಂದರೆ ರಾಮಾಯಣ ಕಾಲದಲ್ಲಿ ನಾವು ನೋಡ್ತೇವೆ, ಹಿಂದಿನ ಕಾಲದಲ್ಲಿ ಇದೇ ಒಂದು ಕಲಿಯುಗದ ಈಗಿಂದ ಒಂದು 40-50 ವರ್ಷ ಹಿಂದೆ ಹೋಗಿ ತಂದೆ ತಾಯಿ ಬಗ್ಗೆ ಮಕ್ಕಳಲ್ಲಿ ಭಾಳ ಪ್ರೀತಿ ಇತ್ತು. ತಂದೆ ತಾಯಿ ಅಗಲಿಕ್ಕೆ ಮಕ್ಕಳನ್ನು ಪೀಡಿಸ್ತಿತ್ತು. ಇವತ್ತು ಹಾಗಿಲ್ಲ. ಇವರೆಲ್ಲ ದೊಡ್ಡವರಾಗ್ತಾರೆ, ಚಲೋ ಚಲೋ ನೌಕರಿ ಹೇಳ್ತಾರೆ, ಮದುವೆ ಆಗ್ತಾರೆ, ಮಕ್ಕಳಾದ ತಕ್ಷಣ ತಮ್ಮ ಸಂಸಾರ ಬಗ್ಗೆ ಥಿಂಕ್ ಮಾಡ್ಕೊಂಡು ಮುದುಕ ಮುದುಕಿ ಏನಾಗ್ತಾರೆ ಅಂದರೆ ಅವ್ರಿಗೆ ಬರ್ಡನ್ ಆಗ್ತಾರೆ. ಇವ್ರನ್ನ ಎಂದು ಹೊರಗೆ ಹಾಕ್ಯನಪ್ಪ ಅಂತ ವಿಚಾರ ಮಾಡ್ತಿರ್ತಾರೆ, ನೆವ ಹುಡುಕ್ತಿರ್ತಾರೆ, ಜಗಳ ಮಾಡ್ತಿರ್ತಾರೆ. ಕಡೆಗೆ ಇಲ್ಲಂದ್ರೆ ಕರ್ಕೊಂಡು ಹೋಗಿ ಎಲ್ಲರೂ ಒಂದು ವೃದ್ಧಾಶ್ರಮಕ್ಕೆ ಡಂಪ್ ಮಾಡಿ ಬರ್ತಾರೆ, ಇಲ್ಲಾಂದರೆ ಬಸ್ ಸ್ಟ್ಯಾಂಡ್, ರೈಲ್ವೆ ಸ್ಟೇಷನ್ ಎಲ್ಲ ನಾವು ನಿತ್ಯ ಪೇಪರ್ದಾಗ ನ್ಯೂಸ್ನಾಗ ಕೇಳ್ತಾರೆ. ನೋಡಿ ತಂದೆ ತಾಯಿ ಮ್ಯಾಗಿಂದ ಪ್ರೀತಿ ಎಷ್ಟು ದೂರ. ತಂದೆ ತಾಯಿ ಅಗಲಿಕೆಯನ್ನು ಸಹಿಸ್ತಿದ್ದಿಲ್ಲ ಹಿಂದಿನವರು, ಇವತ್ತು ತಂದೆ ತಾಯಿ ಬೇಗ ನಮ್ಮನ್ನು ಬಿಟ್ಟು ಅಗಲಿ ಅನ್ನುವಂಥ ಸಾಮಾಜಿಕ ಮನಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಮನಸ್ಥಿತಿ ಗಟ್ಟಿ ಆಯ್ತಂದ್ರೆ ಮುಂದಿನ ಭಾರತೀಯ ಸಮಾಜ ಬಹಳ ಅಧೋಗತಿ ಅಧಪತನವನ್ನು ಕಾಣ್ತಿದೆ. ಎಲ್ಲರಿಗೂ ಇದು ದುಃಖದನ, ಇದು ಎಲ್ಲಿ ಯಾರೋ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯ ಇಲ್ಲ. ಅವರೇನು ಮತ್ತೆ ಯಾಜಿಸೋ ಸೋರಿಪ್ ಅಂತ ಹೇಳಿದ್ದನ್ನ ನೀ ಏನು ಬಿತ್ತಿ ಅದನ್ನ ಬೆಳಕು. ವಾಲ್ಮೀಕಿಯವರು ಅದನ್ನೇ ಹೇಳ್ತಾರೆ, ನೀನು ಬೇವಿನ ಮರ ಬೇವಿನ ಬೀಜ ಬಿತ್ತಿ ಮಾವಿನ ಗಿಡ ಪಡೆಯೋಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಇವತ್ತು ನೀ ನಿನ್ನ ತಂದೆ ಜೊತೆಗೆ ಇದನ್ನು ಮಾಡಿ, ತಂದೆ ತಾಯಿ ಜೊತೆಗೆ ಈ ವ್ಯವಹಾರ ಮಾಡ್ತಾ ಇದೀಯಾ, ನಾಳೆ ನಿನ್ನ ಮಕ್ಕಳು ಪುತ್ರ ಆಗಲಿ ಪುತ್ರಿ ಆಗಲಿ ಇದೇ ವ್ಯವಹಾರ, ಇದಕ್ಕೆ ಕೆಟ್ಟ ವ್ಯವಹಾರವನ್ನು ಅವರು ಮಾಡ್ತಾರೆ. ಅದಕ್ಕೆ ಆ ಪರಿಸರವನ್ನು, ಅಂತಹ ಸಾಮಾಜಿಕ ವ್ಯವಸ್ಥೆಯನ್ನು ನೀವು ತರಬೇಡಿ. ಇಲ್ಲೇ ನಮ್ಮ ಮೌಲ್ಯಗಳೇನಿವೆ, ಮೌಲ್ಯಗಳನ್ನು ಮುಖ್ಯವಾಗಿ ಕೌಟುಂಬಿಕ ಕುಟುಂಬ ಅನ್ನುವಂಥ ಒಂದು ಕಲ್ಪನೆ ಇದೆ ಏನಿದೆ, ಕೌಟುಂಬಿಕ ಮೌಲ್ಯಗಳೇನಾವ, ಇವನ್ನ ನಾವು ಕಾಪಾಡಿಕೊಂಡು ಹೋಗಬೇಕು. ಕಾಪಾಡಿಕೊಂಡು ಎಷ್ಟು ಹೋಗ್ತೀರಿ ಅಷ್ಟು ಮುಂದಿನ ಜನ್ರೇಷನ್ಸು ನೆಮ್ಮದಿಯಿಂದ ಇರ್ತಾವ. ಯಾವಾಗ ನೀವು ಮೌಲ್ಯಗಳನ್ನು ಕಳ್ಕೊತೀರಿ ಮುಂದೆ ಬರುವಂಥ ಜನ್ರೇಷನ್ಸು ಕೂಡ ಯಾರು ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಈ ವಿಚಾರಗಳಿಂದ ಸ್ಪಷ್ಟವಾಗಿ ತಿಳಿದು ಬರ್ತಿದೆ. ಮುಂದೆ ಬರೋದು ಗೂಹನ ನುಡಿಕೇಳಿ ಭರತ ದುಃಖ ತಪ್ತನಾದ, ಹೃದಯಕ್ಕೆ ಬಲ್ಯ ಚುಚ್ಚದ ಆನೆಯಂತೆ ಮಲಗಿದ. ನೋಡಿ ಇಲ್ಲಿ ಅವ್ರದ್ದೊಂದು ಕಾವ್ಯ ಶೈಲಿ ನೋಡಿ ಹೇಗಿದೆ. ಪ್ರತಿಯೊಂದು ಉಪಮಾ ಉಪಮೇಯಗಳು ಅಲಂಕಾರ ಇಲ್ಲದೆ ವಾಲ್ಮೀಕಿಯವರು ಇವರೇ ಅದನ್ನು ಶುರು ಮಾಡಿ ಕಥೆಯಿಂದ ಉಪಕಥೆಗಳ ಮೂಲಕ ಘಟನೆಯನ್ನು ವಿವರಿಸಿರೋದು. ಅಲಂಕಾರಗಳನ್ನು ಉಪಮಾ ಉಪಮೇಯ ಅಲಂಕಾರಗಳನ್ನು ಬಳಸ್ಕೊಂಡು ಶಬ್ದಾಲಂಕಾರ ಭಾವ ಇವೆಲ್ಲ ಬಳಸ್ಕೊಂಡು ಅಲಂಕಾರದ ವಿವಿಧ ಅಲಂಕಾರವನ್ನು ಬಳಸ್ಕೊಂಡು ಹೇಳುವ ಶೈಲಿ ಹೇಗಿದೆ ನೋಡಿರಿ ಅವ್ರದು, ಅದ್ಭುತ ಇದೆ. ಅಂಥ ಶೈಲಿ ಕಾವ್ಯ ರಚನೆ ಮಾಡುವಂಥ ಶೈಲಿ ಬಹುತೇಕ ಅವರ ತರುವಾಯ ಅವರ ನಂತರ ಉಳಿದ ಕವಿಗಳು ಬರೆದಂಥ ಮಹಾಕಾವ್ಯ ಆಗಿರ್ಬೋದು ಕವನಗಳಾಗಿರ್ಬೋದು ಕಾಣುವುದು ಬಹಳ ಕಡಿಮೆ. ಮುಂದುವರೆದು ಭರತನ ಸ್ಥಿತಿ ಕಂಡು ಗೂಹ ಭೂಕಂಪಿಸಿದ ಗಿಡದಂತೆ ನಡುಗಿದ. ಭೂಕಂಪ ಆದ ಗಿಡ ಹೆಂಗೆ ನಡುಗ್ತಿರ್ತಾವಲ್ಲ, ಇಲ್ಲೇ ಇವರು ಭರತ ಗೂಹನ ಅನುಭವವನ್ನು ಕೇಳಿಕೊಂಡು ಅವರು ಪಟ್ಟಂಥ ವ್ಯಥೆ ಗಾಥೆಯನ್ನು ಕೇಳಿಕೊಂಡು ನಡೆದಾಗ ಕಳಿಸ್ತಾನೆ.
ಭರತ ಸ್ಥಿತಿ ಕಂಡು ಶತ್ರುಘ್ನ ಭರತನ ಅಪ್ಪಿಕೊಂಡ. ಅದು ಕೇಳಿಯನ್ನು ಕಂಪಿಸ್ತಿರ್ತಾನೋ ದುಃಖದಿಂದ, ಅದು ಶತ್ರುಘ್ನ ನೋಡ್ತಾನ ಬಂದ ಅನ್ನನನ್ನು ಅಪ್ಕೊಳ್ತಾನ. ರಾಣಿಯರು ಭರತನ ಸುತ್ತ ಕೂಡಿದರು, ಅದನ್ನು ನೋಡಿಕೊಂಡು ಅವು ಮೂರು ಜನ ಬಂದುಬಿಡ್ತಾರ, ಕೈಕೈ, ಕೌಶಲ್ಯ ಮತ್ತು ಸುಮಿತ್ರ, ಅವರು ಕೂಡ ಭರತನ ಬಳಿ ಬರ್ತಾರೆ. ಕೌಶಲ್ಯ ಭರತನ ಅಪ್ಪಿಕೊಂಡು ಅಳುತ್ತಾ ನೋಡಿದರು. ಕೌಶಲ್ಯ ಮುಂದೆ ಬಂದಾಕ ಏನು ಮಾಡ್ತಾಳೆ, ಭರತನ ಅಪ್ಪಿಕೊಳ್ತಾಳೆ. ಅಪ್ಪಿಕೊಂಡು ಭರತನಿಗೆ ಹೇಳ್ತಾಳೆ, ಓ ಕಂದ, ಇಡೀ ವಂಶದ ಹೊಣೆ ನಿನ್ನ ಮೇಲಿದೆ, ನೀ ದುಃಖಿಸಬೇಡಪ್ಪ, ನೀ ಅಂದರೆ ಮಾಡ್ಕೊಳಕ್ಕೆ ಹೋಗಬೇಡ, ಇಡೀಗ ಅಯೋಧ್ಯೆ ಜವಾಬ್ದಾರಿ, ಕುಟುಂಬದ ಜವಾಬ್ದಾರಿ, ಎಲ್ಲರೂ ಜವಾಬ್ದಾರಿ ನಿನ್ನ ಮ್ಯಾಗಿದೆ, ನೀನು ಇವತ್ತು ಜವಾಬ್ದಾರಸ್ಥ ವ್ಯಕ್ತಿ, ಏನೇ ದುಃಖಗಳು ಬಂದರೂ ಕೂಡ ಅದನ್ನು ಸಹಿಸಿಕೊಂಡು ನೀನು ಮುಂದೆ ಹೋಗಬೇಕು, ಈ ದುಃಖವನ್ನು ಕೇಳಿಕೊಂಡ ನೀನು ಖುಷಿಲಿಕ್ಕೆ ಹೋಗಬೇಡ, ಅದರೆಗೊಳ್ಳಬೇಡ, ಹಿಂಸೆಗೆ ಒಳಗಾಗಬೇಡ, ಅದಕ್ಕೆ ಎಲ್ಲ ಜವಾಬ್ದಾರಿ ನಿನ್ನ ಮೇಲಿದೆ, ಇದನ್ನು ನೀನು ಸಹಿಸ್ಕೋ ಅಂಥೇಳಿ ಸಮಾಧಾನ ಪಡಿಸ್ತಾ ಕೌಶಲ್ಯ ಭರತನನ್ನು ಸಮಾಧಾನ ಪಡಿಸ್ತಾಳೆ. ನಿನಗೆ ಯಾವುದೇ ತೊಂದರೆ ಆಗದಿರಲಿ, ಬೇಡ್ಕೊಳ್ತಾಳಕ್ಕೆ, ನೋಡಪ್ಪ ಮಗನ, ನಿನ್ನ ಮ್ಯಾಗ ಎಲ್ಲ ಐತಿದ್ದ ಭರತ, ನೀನೇನೆಲ್ಲರೂ ನಡ್ಸ್ಕೊಂಡು ಹೋಗಬೇಕು, ನಿನಗೇನಾಗದೇ ಇರಲಿ, ಈ ಭಾಳ ದುಃಖದಿಂದ ನಿನಗೇನಾದರೂ ಅನಾಹುತ ಆಗದಿರಲಿ ಅಂತ ಹೇಳಿ ಹೇಳ್ತಾಳವರು. ಸುಧಾರಿಸಿಕೊಂಡು ಭರತ ಕೌಶಲ್ಯಳ ಸಮಾಧಾನ ಪಡಿಸಿದ, ದುಃಖದಲ್ಲಿ ಗುಹನಿಗೆ ನುಡಿದ, ಮತ್ತು ತಾನು ಸುಧಾರಿಸಿಕೊಂಡ, ತಾಯಿನೂ ಆಳತಿದ್ದಳು ಕೌಶಲ್ಯ ಅವನ ಒಪ್ಪಿಕೊಂಡು, ಆಕೆನೂ ಸಮಾಧಾನ ಪಡಿಸ್ತಾನೆ. ಮಾಡಿದಾನ ಗುಹಗೆ ಭರತ ಈ ರೀತಿಯಾಗಿ ಹೇಳ್ತಾನೆ, ಓ ನಿಷಾದ ರಾಜ, ಓ ನಿಷಾದ ರಾಜ, ನಿಷಾದರ ನಿಷಾದ ನಿಷಾದರ ರಾಜ, ನಿಷಂಗ ಅಂದರೆ ಬತ್ತಳಿಗೆ ಅಂತೇವೆ, ಅದನ್ನು ಧರಿಸಿದವರಿಗೆ ನಿಷಂಗಧರ ಅಂತ ಕರೀತಾರೆ, ಅದು ಒಂದು ಇದರಲ್ಲಿ ಅದು ನಿಶಾಂಗ ಆಗ್ತಿದೆ, ನಿಷಾದರ ಅಂತ ಆಗ್ತಿದೆ. ಇಲ್ಲಿ ನಿಷಾದ ರಾಜ ಗುಹ, ಓ ಆ ರಾತ್ರಿ ರಾಮ ಲಕ್ಷ್ಮಣ ಸೀತೆಗೆ ನೀನು ಸಲ್ಲಿಸಿದ ಆತಿಥ್ಯದ ಬಗ್ಗೆ ತಿಳಿಸು. ಆ ರಾತ್ರಿ ಏನು ಬಂದಿದ್ರಲ್ಲ, ಇಲ್ಲಿ ವಸತಿ ಮಾಡಿದ್ರೋ, ನೀ ಅವ್ರಿಗೇನು ಆತಿಥ್ಯ ನೀಡಿದ್ದಿ, ಆ ರಾತ್ರಿಯಲ್ಲಿ ಏನು ಘಟನೆ ಆಯಿತು, ಅವ್ರು ಏನು ಹೇಳಿದರು ಅನ್ನೋದನ್ನು ನನ್ನೊಂದಿಗೆ ಹಂಚಿಕೋ ಅಂಥೇಳಿ ಭರತ ಪುನಃ ಗುಹನನ್ನು ಇಲ್ಲಿ ಕೋರ್ತಾನೆ. ಭರತನಿಗೆ ಗುಹ ನುಡಿದ, ಭರತನ ಕೋರಿಕೆ ಮೇರೆಗೆ ಗುಹ ಭರತನಿಗೆ ಹೇಳ್ತಾನೆ, ಆಹಾರಕ್ಕಾಗಿ ವಿಭಿನ್ನ ಹಣ್ಣು, ಪೇಯಿ, ಮಾಂಸ, ಗದ್ದೆಗಳನ್ನು ಅರ್ಪಿಸಿದೆ. ಮೊದಲೇದಾಗ ನಾನು ಏನು ಮಾಡಿದೆ, ಅವ್ರ ಜೊತೆಗೇನು ಮೂರು ಮಂದಿ ನಾಲ್ಕು ಮಂದಿ ಏನು ಇದ್ರಲ್ಲ, ನಾಲ್ಕು ಜನ ಇದ್ದರು ಅವರು ಕುಮಂತ್ರ ಹಿಡ್ಕೊಂಡು, ಆ ನಾಲ್ಕು ಜನರಿಗೆ ಬೇಕಾಗುವಂಥ ಆಹಾರವನ್ನು ಇಲ್ಲಿ ನಾವು ಅವ್ರಿಗೆ ಕೊಟ್ಟೆ. ಅದರ ಏನೇನಿತ್ತಪ್ಪ, ಹಣ್ಣು ಇತ್ತು, ಪೇಯಿ ಇತ್ತು, ಪೇಯಿ ಅಂದರೆ ಅದರ ತಮಗೆ ಹಿಂದೊಮ್ಮೆ ಪಾಕ ಅಂತ ಕರೀತಾರೆ, ನೀರು ಮತ್ತು ಜೇನು, ಜೇನು ಮತ್ತು ನೀರು ಕುಡಿಸಿ ಪಾಕ ತಯಾರು ಮಾಡ್ತಾರೆ, ಹಣ್ಣುಗಳಿಂದ ಪಾಕನೂ ತಯಾರು ಮಾಡ್ತಿದ್ದಾರೆ. ಸೊ ಪಾಕ ಕೊಡಿದೆ, ಮಾಂಸ ಕೊಟ್ಟೆ, ಗಡ್ಡೆ ಗೆಣಸು ಕೊಟ್ಟೆ. ನೋಡಿ, ಮಾಂಸ ಆಗಿಂದ ಏನಿತ್ತಂದರೆ, ಮಾಂಸ ಊಟ ಏನಿತ್ತು ಪದಾರ್ಥ ಅನ್ನೋದು, ಅದು ಏನಿತ್ತು ಆಹಾರ ಕ್ರಮವಾಗಿತ್ತದ, ಆ ನಂತರದ ಕಾಲಾಂತರದಾಗ ಬಂದದ್ದು ಕೆಲವೊಂದು ವೆಜಿಟೇರಿಯನ್ನ ನಾನ್ ವೆಜಿಟೇರಿಯನ್ ಯಾರ್ಯಾರು ಯಾವ ಹೇಳಿದಾಗ ಎಂತೆಂಥ ಸಂತರು ಬಂದು ಯಾವ ರೀತಿಯಾಗಿ ಬೋಧನೆ ಮಾಡಿದರು, ಅದಕ್ಕೆ ಪ್ರಾಣಿಗಳ ದೃಷ್ಟಿಯಿಂದನೇ ಮಾಂಸವನ್ನು ತೇಜ ಮಾಡಿ ಮತ್ತು ಅವುಗಳನ್ನು ಬಲಿ ಕೊಡಬೇಡಿ, ಬಲಿಪೀಠಕ್ಕೆ ತೊಗೊಂಡೋಗಿ ಅವುಗಳನ್ನು ಕೊಲ್ಲೋದು ಇಂಥವೆಲ್ಲ ಮಾಡಬೇಡಿ, ಆದಷ್ಟು ಸಸ್ಯಾಹಾರಿಗಳಿ ಅಂಥೇಳಿ ಅವು ನಂತರ ಕಾಲಾಂತರದ ಬಂದಂಥ ವಿಚಾರಗಳು. ಬಟ್ ಇಲ್ಲಿ ಮೂಲತಃ ನಾವು ಆಹಾರದ ಒಂದು ಕ್ರಮವನ್ನು, ಆಹಾರದ ಒಂದು ಕ್ರಮದ ಬೆಳವಣಿಗೆಯನ್ನು ನೋಡಿದಾಗ, ವಿಕಾಸವನ್ನು ನೋಡಿದಾಗ ನಮ್ಮ ಮನಸ್ಸಿದೆ, ಪ್ರಾರಂಭದಲ್ಲಿ ಎಲ್ಲರೂ ಮಾಂಸಾಹಾರಿಗಳನ್ನೇ ಆಗಿದ್ದರು. ರಾಮ ಯಾವುದನ್ನು ಸ್ವೀಕರಿಸಲಿಲ್ಲ, ನಾನು ಪೇಯ ತಂದೆ, ಮಾಂಸ ತಂದೆ, ಎಲ್ಲ ತಂದೆ, ಎಲ್ಲ ಪ್ರಕಾರದ ಆಹಾರವನ್ನು ತಂದಿದ್ದೆ, ಆದರೆ ರಾಮ ಮಾತ್ರ ಒಂದನ್ನು ಅವನು ಸ್ವೀಕಾರ ಮಾಡಲಿಲ್ಲ, ತಿನ್ನಲಿಲ್ಲ, ಬರೀ ಹೊಟ್ಟೆಯಿಂದ ಮಲಗಿಬಿಟ್ಟ. ರಾಮನ ನೋಡಿ ಸೀತೆ ಮಲ್ಕೊಂಡಳು, ಸೀತೆ ನೋಡಿ ಲಕ್ಷ್ಮಣ ಊಟ ಮಾಡಲಿಲ್ಲ, ಊಟನೂ ಮಾಡಲಿಲ್ಲ, ಇಡೀ ರಾತ್ರಿ ನಿದ್ದೆಗೆಟ್ಟು ಅಣ್ಣ ಅತ್ತಿಗೆಯ ಒಂದು ಕಾವಲವನ್ನು ಮಾಡಿದ. ವನವಾಸದಲ್ಲಿ ಯಾವುದು ಸ್ವೀಕರಿಸುವುದಿಲ್ಲವೆಂದ ರಾಮ, ನಾ ವನವಾಸದಾಗ ಇದೀವಪ್ಪ, ತಂದೆ ವಚನ ಕೊಟ್ಬಿಟ್ಟೆವು, ಈಗ ರಾಜಭೋಗದ ಏನೂ ನಾವು ತಿನ್ನುವುದಿಲ್ಲ, ನಾ ಸನ್ಯಾಸಿಯಂತೆ ಜೀವನ ನಡೆಸಬೇಕು, ಈಗ ನೀವೇನು ಬಂದು ಕೊಡ್ತಾ ಇದ್ದೀರಿ, ಒಂದು ವ್ಯವಸ್ಥೆ ಅದು ನಮಗೆ ಆತಿಥ್ಯ, ಈ ಆತಿಥ್ಯ ನಾನು ಇನ್ನು ಮೊದಲೇ ಹೇಳ್ತಾ ಕರೆದಿರ್ತಾನ ತನ್ನ ರಾಜ್ಯಕ್ಕೆ, ನಾ ಬರೋದಿಲ್ಲ ಅಂತ ಹೇಳ್ತಾನೆ, ಯಾಕಂದ್ರೆ ನಾವು ಗುಡ್ಗಾಡ್ದಾಗಿರಬೇಕು, ಸನ್ಯಾಸಿಗಳಂತಿರಬೇಕು, ಯಾವುದೇ ರಾಜ್ಯ ಸುಖವನ್ನು ನಾವು ಭೋಗಿಸುವಂತಿಲ್ಲ. ಇವತ್ತು ನೋಡ್ರೆ ಕಾವಿ ಹಾಕ್ಕೊಂಡು ಸನ್ಯಾಸಿಗಳಾಗಿರ್ತಾರೆ, ಸನ್ಯಾಸಿಗಳಂದ್ರೆ ಮತ್ತು ಇದ್ರ ಇತಿರಬೇಕು ಅವರು, ಇವ್ರಿಗೂ ಎಲ್ಲ ಹೋಗಬೇಕು, ಇವ್ರಿಗೆ ಕಾರ್ ಬೇಕು, ಎ ಸಿ ಕಾರ್ ಬೇಕು, ಎ ಸಿ ಎಲ್ಲ ಎ ಸಿ ಅಳವಡಿಸಿರ್ತಾರೆ ಮಠದಗಳಲ್ಲಿ, ಏನು ಬೇಕು ಸಂಸಾರಿಗಿಂತ ಹೆಚ್ಚು ಇಂದ್ರಿಗಳ ಸುಖ ಇವರಿಗೆ ಈ ಇವತ್ತಿನ
ಈ ಸನ್ಯಾಸಿಗಳಿಗೆ ಬೇಕಾಗ್ತದೆ. ಇದು ನೋಡಿ ದೊಡ್ಡ ವ್ಯತ್ಯಾಸ ಇದೆ. ಅವರು ಹಂಗಿಲ್ಲ ಅಪ್ಪಗೆ ವಚನ ಕೊಟ್ಟದಕ್ಕಾಗಿ ಸನ್ಯಾಸಿ ಬದುಕನ್ನು ನಡೆಸಬೇಕಂತದಕ್ಕಾಗಿ ನಾ ಕಟ್ಟುನಿಟ್ಟಾಗಿ ಅಚ್ಚುಕಟ್ಟಾಗಿ ಸನ್ಯಾಸಿ ಬದುಕನ್ನು ನಡೆಸ್ತಿದ್ರು. ಅದಕ್ಕೆ ಅವನು ಹೇಳ್ತಾನೆ, ನೀ ಕೊಟ್ಟದ್ದೆಲ್ಲ ಏನು ಬೇಡಪ್ಪ, ನಾವು ಆ ತಂದೆಗೆ ವಚನ ಕೊಟ್ಟು ಬಂದೇವೆ, ನಾವು ಸನ್ಯಾಸಿ ರೀತಿಯಲ್ಲಿ ನಾವು ಇರ್ತೇವೆ, ಇವತ್ತು ನಮಗೇನು ಭಾಳ ದುಃಖದಾಗಿದ್ದೀವಿ, ನಮಗೇನು ಆಹಾರ ಅದು ಬೇಡ ಅಂತ ಹೇಳ್ತಾನೆ. ಮುಂದುವರೆದು ಹೇಳ್ತಾನೆ, ಮೂವರು ಕೇವಲ ನೀರು ಕುಡಿದು ನಕ್ಷತ್ರ ಬೆಳಕಿನ ರಾತ್ರಿ ಕಳೆದರು. ಅವಾಗ ನಕ್ಷತ್ರ ಬೆಳಕಿತ್ತು ಅಂದರೆ ಹೆಚ್ಚು ಕಡಿಮೆ ಅಮಾಸೆ ಸುತ್ತಮುತ್ತ ಬೆಳೆದಂಗೆ ಇರಾಕಿಲ್ಲ, ಅಮಾಸೆ ಸುತ್ತಮುತ್ತ ನಕ್ಷತ್ರದ ಬೆಳಕು ಆಡ್ತಾ ಇತ್ತು. ಅವರು ಏನು ಮಾಡ್ರು, ಮೂರು ಜನ ಏನು ಮಾಡ್ರು, ಊಟ ಗಿಟ ಏನೂ ಮಾಡಲಿಲ್ಲ, ನೀರು ಕುಡಿದು ಆ ರಾತ್ರಿಯನ್ನು ಕಳೆದರು. ನೆಲದ ಮೇಲೆ ರಾಮ ಸೀತೆ ಮಲಗಿದರು, ಯಾವ ಹಾಸಿ ಇಲ್ಲ ಏನೂ ಇಲ್ಲ. ಗಿಡದ ಬಡ್ಡೆಯಾಗ ಏನು ನೆಲ ಇತ್ತಲ್ಲ, ಬರೀ ನೆಲದ ಮ್ಯಾಗ ಇಬ್ಬರು ಗಂಡ ಹೆಂಡತಿ ಅಲ್ಲಿ ತಾವು ಮಲಗ್ತಾರೆ. ಮುಂದೆ ದೂರದಿ ಲಕ್ಷ್ಮಣ ಅವರ ರಕ್ಷಣೆ ಗಸ್ತು ತಿರುಗುತ್ತಿದ್ದ. ಗಿಡದ ಕೆಳಗಡೆ ಅವ್ರ ಗಂಡ ಹೆಂಡತಿ ಮಲಗಿರ್ತಾರಲ್ಲಿ, ಇವನು ಅವ್ರದ್ದು ಗಸ್ತಿ ಹೊಡಿತಿರ್ತಾನೆ, ರಕ್ಷಣೆ ಮಾಡ್ತಿದ್ದೆ ಲಕ್ಷ್ಮಣ ಅಂತ ಹೇಳ್ತಾನೆ. ಈ ಇಂಗುದಿ ಮರದ ಕೆಳಗೆ ರಾಮ ಸೀತೆ ಮಲಗಿದ್ರು. ಎಲ್ಲಿ ಮಲಗಿದ್ರು ಅಂತ ಗಿಡ ತೋರಿಸ್ತಾನೆ. ಇಂಗುದಿ ಅಂದರೆ ಅದೊಂದು ಪ್ರಕಾರದ ಗಿಡ ಅದು. ಆ ಗಿಡ ಏನಂದ್ರಪ್ಪ ಅಂದರೆ ಔಷಧೀಯ ಗಿಡ ಅದ. ಅಂದರೆ ಈ ಏನು ಯುದ್ಧದಾಗ ಅಲ್ಲಿ ಇಲ್ಲಿ ಯುದ್ಧ ಗಾಯಗಿ ಆಗಿರ್ತಾವಲ್ಲ ಶರೀರಕ್ಕೆ, ಅದನ್ನು ಗಾಯ ಅದನ್ನು ಮಾಸ ಮಾಡುವಂಥ ಅದನ್ನೇ ವಾಸಿ ಮಾಡುವಂಥ ಔಷಧೀಯ ಗಿಡ. ಇಲ್ಲಿ ಒಂದು ವ್ಯತ್ಯಾಸ ಬರ್ತಿದೆ ಏನಂದರೆ, ಅಲ್ಲಿ ರಾಮ ಲಕ್ಷ್ಮಣ ಸೀತೆ ಏನು ಬಂದ ಗಂಗಾ ನದಿ ಬೇಗನ್ನ ವಸತಿ ಮಾಡಿರ್ತಾರಲ್ಲ, ಇದೇ ಗೋವನ ರಾಜ್ಯದಾಗ ಇದೇ ಗೋವನ ಇದ್ದ ಉಪಸ್ಥಿತಿಯಲ್ಲಿ ಅಲ್ಲಿ ಗಿಡದ ಒಂದು ಉಲ್ಲೇಖ ಏನು ಬರ್ತಿದೆ ಅಂದರೆ ಹತ್ತಿ ಮರದ ಬರ್ತಿದೆ. ಅಲ್ಲಿ ರಾಮ ನೋಡ್ತಾನೆ ಹತ್ತಿ ಮರದ, ಹತ್ತಿ ಮರ ನೋಡ್ತಾನೆ ಇದೇ ಚಲೋ ಐತಿ ಇವತ್ತು ರಾತ್ರಿ ಲೇಮಣ್ಣ ಅಂತ. ಇಲ್ಲಿ ಯಾಕೆ ಹಿಂಗಾಕ ಪ್ರಕ್ಷೇಪ ಆಗಿದ್ದು ಗೊತ್ತಿಲ್ಲ, ಅಥವಾ ಇದೊಂದು ಕೆಲವೊಂದು ಸೇರ್ಪಡೆ ಆಗಿರಬೇಕು, ಈ ಒಂದು ಶ್ಲೋಕರೇ ಸೇರ್ಪಡೆ ಆಗಿರಬೇಕು, ಇಲ್ಲ ಅಂದರೆ ಆ ಶ್ಲೋಕರೇ ಸೇರ್ಪಡೆ ಆಗಿದೆ. ಇದು ಮೂಲ ವಾಲ್ಮೀಕಿ ರಾಮಾಯಣದಲ್ಲಿ ಕಂಡು ಬರುವಂಥ ವ್ಯತ್ಯಾಸಗಳು. ಮುಂದುವರೆದ ಹೇಳ್ತಾನವ, ಮೊನಚೆ ಬಾಣಗಳ ಹಿಡಿದು ಲಕ್ಷ್ಮಣ ಅಲ್ಲಿ ಗಸ್ತು ತಿರುಗುತ್ತಿದ್ದ. ಆ ರಾತ್ರಿ ನಾನು ಲಕ್ಷ್ಮಣ ಜೊತೆ ಇದ್ದೆ, ಈ ನಕ್ಷತ್ರ ಬೆಳಕಿನಲ್ಲಿ ನಾವು ರಾತ್ರಿ ಕಳೆದೆವು. ನಾವು ಅಲ್ಲಿ ಗಸ್ತು ಬೀಳ್ತಿದ್ದ, ನಾನು ಅವನ ಕೂಡ ಇದ್ದೆ, ಮಾತಾಡ್ತಿದ್ದೆ, ತನ್ನ ದುಃಖವನ್ನು ಹಂಚ್ತಾ ಇದ್ದ. ಇದೇ ಒಂದು ಇದರಲ್ಲಿ ನಾವು ಇಡೀ ರಾತ್ರಿಯನ್ನು ಕಳೆದೆವು ಅಂತ ಹೇಳಿ ರಾಮ ಲಕ್ಷ್ಮಣ ಸೀತೆಯೊಂದಿಗೆ ತನಗಾದ ಅನುಭವವನ್ನು ಭರತನ ಕೋರಿಕೆ ಮೇಲಿಗೆ ಹೂವ ಹಂಚಿಕೊಳ್ತಾನೆ. ಇನ್ನು ಆ ಇಂಗುದಿ ಮರವನ್ನು ನೋಡ್ತಾರೆ, ಅಲ್ಲಿ ಭರತ ಅದನ್ನು ನೋಡಿ ಏನು ಪ್ರಲಾಪ ಮಾಡ್ತಾನೆ, ಅಲ್ಲಿ ಭರತ ಮತ್ತು ಊಹನ ಮಧ್ಯೆ ಏನು ಸಂವಾದ ನಡೆದಿದೆ, ಮತ್ತೇನು ಘಟಿಸ್ತಾವನ್ನುವಂಥ ವಿಚಾರಗಳನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಂಡಿರ್ತೇನೆ. ಧನ್ಯವಾದಗಳು.